ಮಧು ಜ್ಯೂಸ್ ತಗೋ. ಸುಮ್ನೆ ಯಾಕಮ್ಮ ತೊಂದರೆ ತಗೊಳ್ತಿದ್ದೀರಾ? ಇದ್ರಲ್ಲಿ ತೊಂದರೆ ಏನ್ ಬಂತ ಹೇಳು? ನೀನ್ ಈ ಟೈಮಲ್ಲಿ ನಿಮ್ಮಮ್ಮನ ಜೊತೆ ಇದ್ದಿದ್ರೆ ಅವ್ರು ಹೀಗೆ ನೋಡ್ಕೊತಾ ಇದ್ರಲ್ವಾ? ನನ್ನ ಹಾಗೆ ಅನ್ಕೋ. ನಿಜ ಅಮ್ಮ, ನಾನ್ ಅಮ್ಮ ಆಗ್ತಿದ್ದೀನಿ ಅಂತ ನಂಗೆ ಗೊತ್ತಾದ್ಮೇಲೆ ನಂಗೆ ಅಮ್ಮ ನೆನಪು ತುಂಬಾ ಕಾಡ್ತಿದೆ. ಮಧು, ಎಲ್ಲಾ ಹೆಣ್ಮಕ್ಳಿಗೂ ಮದ್ವೆ ಮಾಡ್ಕೊಂಡ್ರೆ ಅಲ್ಲ ಭವಿಷ್ಯ, ಅವಳ ತಾಯಿ ಆಗುವಾಗ್ಲೇ ಅವಳಿಗೆ ಭವಿಷ್ಯ. ಈ ಅದೃಷ್ಟ ಎಲ್ಲಾ ಹೆಣ್ಮಕ್ಳಿಗೂ ಸಿಗಲ್ಲ. ದೇವರ ಆಶೀರ್ವಾದ ಇದ್ರೇನೆ ಎಲ್ಲ ಪ್ರಾಪ್ತಿ ಆಗೋದು. ತಗೋ, ಮೊದ್ಲು ಜ್ಯೂಸ್ ಕುಡಿ. ನೀನೇನು ಹೆದರ್ಕೋಬೇಡ, ನಾನ್ ನೋಡ್ಕೋತೀನಿ. ತಗೋ. ಹಾಯ್ ಮಧು. ಹಾಯ್ ತನು, ಕೂತ್ಕೊಮ್ಮ. ಇರ್ಲಿಮ್ಮ, ಪರವಾಗಿಲ್ಲ. ಮಧು, ಸ್ವೀಟ್ಸ್ ತಗೋ. ಸ್ವೀಟ್ಸ್ ತಗೊಂಡ್ ಬಂದಿದ್ಯಾ? ಏನಾದ್ರೂ ವಿಶೇಷತೆ ಇದೆಯಾ? ವಿಶೇಷತೆ ನಂದೇನಿರತ್ತೆ ಅಮ್ಮ, ವಿಶೇಷತೆ ಎಲ್ಲ ಮಧುದೆ. ಮಧು ತಲೆ ಸುದ್ ಬಂದ್ ಬಿದ್ದಾಗ ಡಾಕ್ಟರ್ ಚೆಕ್ ಮಾಡಿ ಕ್ಯಾರಿಯಿಂಗ್ ಅಂತ ಹೇಳಿದ್ರು ಅಂತ ಅನಿಕೇತ್ ಹೇಳ್ದ. ವಿಷಯ ಕೇಳಿ ನನ್ಗಂತೂ ತುಂಬಾನೇ ಸಂತೋಷ ಆಯ್ತು. ಅದಕ್ಕೆ ಸ್ವೀಟ್ಸ್ ಕೊಟ್ಟು ವಿಶಸ್ ಹೇಳಿ ಹೋಗೋಣ ಅಂತ ಬಂದೆ. ಎನಿವೆ ಮಧು, ಕಂಗ್ರಾಚುಲೇಷನ್ಸ್, ಸೋ ಹ್ಯಾಪಿ ಫಾರ್ ಯು. ಥ್ಯಾಂಕ್ ಯು. ನನ್ಗೂ ಖುಷಿ ಆಯ್ತು. ಅನಿಕೇತ್ ವಿಷಯ ಹೇಳ್ದ ಅಂತ ಮಾತಾಡ್ಸ್ಕೊಂಡು ಹೋಗೋದಿಕ್ಕೆ ಅಂತ ಬಂದಿದ್ಯಾ. ಆದ್ರೆ ನನ್ ಮಗಳು ಇಲ್ಲೇ ಇದ್ದು ಈ ವಿಷಯ ಗೊತ್ತಿದ್ದು ಒಂದ್ ಮಾತು ಇವಳ ಹತ್ರ ಮಾತಾಡ್ದೆ ಹೋಗ್ ರೂಮ್ ಸೇರ್ಕೊಂಡಿದ್ದಾಳೆ. ಸಮನ್ವಿತ ಯಾಕೆ ಆ ರೀತಿ ಮಾಡ್ತಾ ಇದ್ದಾಳಮ್ಮ? ಇನ್ಫ್ಯಾಕ್ಟ್ ನಮ್ಮೆಲ್ಲರಿಗಿಂತ ತುಂಬಾ ಹ್ಯಾಪಿ ಆಗಿರ್ಬೇಕಾಗಿರೋದು ಸಮನ್ವಿತಾನೆ ಅಲ್ವಾ? ಯಾಕಂದ್ರೆ ನೀವಿಬ್ರು ಏನ್ ಸಾಮಾನ್ಯ ಫ್ರೆಂಡ್ಸಾ, ತುಂಬಾನೇ ಕ್ಲೋಸ್ ಫ್ರೆಂಡ್ಸ್ ಅಲ್ವಾ? ಅದೇ ಸಡನ್ ಆಗಿ ಯಾಕೆ, ಏನಾಯ್ತು ನಿಮ್ಮಿಬ್ರು ಮಧ್ಯೆ? ಏನಾಯ್ತು ಏನು ಅಂತ ನನಗೂ ಗೊತ್ತಿಲ್ಲ ತಾನೆ. ಆದ್ರೆ ಒಂದ್ ವಿಷಯ ಮಾತ್ರ ನನಗ್ ಚೆನ್ನಾಗ್ ಅರ್ಥ ಆಗ್ತಿದೆ, ಯಾರೋ ಬೇಕು ಅಂತಲೇ ಅವಳ ಮನಸ್ಸನ್ನ ಹಾಳ್ ಮಾಡಿದ್ದಾರೆ. ಅದಕ್ಕೆ ಅವಳು ಈ ತರ ಎಲ್ರ ಮೇಲೂ ಕೋಪ ಮಾಡ್ಕೊಳ್ತಿದ್ದಾಳೆ. ಸಮು ಯಾವತ್ತೂ ಈ ತರ ಇತ್ತವಳೆ ಅಲ್ಲ. ಮಧು, ಒಂದ್ ವೇಳೆ ಅವಳಿಗೆ ಯಾರಾದ್ರೂ ಹಾಗೆಲ್ಲ ಹೇಳಿ ಅವಳ ತಲೆ ಕೆಡಿಸಿದ್ರೆ ಅವ್ರು ಯಾರ್ ಬೇಕಾದ್ರೂ ಆಗಿರ್ಲಿ, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಗ್ರಹಾಚಾರ ಬಿಡಿಸ್ಬಿಡ್ತೀನಿ. ಅಮ್ಮ, ಸಂತೋಷವಾಗಿರೋ ಟೈಮಲ್ಲಿ ಏನಕ್ಕಿದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು? ನಾವು ಮೊದಲು ಮಧುನ ಹುಷಾರಾಗಿ ನೋಡ್ಕೊಬೇಕು, ಅದೇ ಮುಖ್ಯ. ಇಲ್ಲಿ ನೀವೆಷ್ಟು ಸಂತೋಷವಾಗಿದ್ದೀರೋ ಅದಕ್ಕಿಂತ 100ರಷ್ಟು ಹೆಚ್ಚಾಗಿ ಅನಿಕೇತ್ ಅಲ್ಲಿ ಸಂತೋಷವಾಗಿದ್ದಾನೆ. ಎಷ್ಟೇ ಆಗ್ಲಿ, ಅನಿಕೇತ್ ಬಾಸು, ಮಧು ಫೇವ್ರೆಟ್ ಸ್ಟಾಫು, ಪ್ರೆಗ್ನೆಂಟ್ ಬೇರೆ ಅಂತ ತುಂಬಾನೇ ಖುಷಿಯಾಗಿದ್ದಾರೆ. ಸರಿ, ಸಮನ್ವಿತ ಏನ್ ಮಾಡ್ತಾ ಇದ್ದಾಳೆ? ರೂಮಲ್ಲಿ ಇದ್ದಾಳೆ. ಸ್ವೀಟ್ ಕೊಟ್ಟು ಮಾತಾಡ್ಸ್ಕೊಂಡ್ ಬರ್ತೀನಿ. ಮಧು, ತನು ಹೋಗಿ ಮಾತಾಡಿದ್ರೆ ಸಮನ್ವಿತ ನಾರ್ಮಲ್ ಆಗ್ಬಿಡ್ತಾಳೆ ಅಂತೀಯಾ? ಅದು ತನು ಏನ್ ಮಾತಾಡ್ತಾಳೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಮ್ಮ. ಸಮಾಧಾನ ಮಾಡ್ತಾಳೋ ಅಥವಾ ಇನ್ನು ಕೋಪ ಬರೋ ಹಾಗೆ ಮಾಡ್ತಾಳೋ ಯಾರಿಗ್ ಗೊತ್ತು? ನೋಡೋಣ ಇರಿ. ಅಪ್ಪ, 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 ಹುಷಾರ್? ಏನಪ್ಪ? ಅಪ್ಪ, ಮೊದಲು ಸ್ವೀಟ್ ತಗೊಳ್ಳಿ. ಸ್ವೀಟು? ಏನಪ್ಪ, ಹೊಸ ಬಿಸ್ನೆಸ್ ಏನಾದ್ರು ಶುರು ಮಾಡಿದ್ಯಾ ಅಥವಾ ಯಾವ್ದಾದ್ರು ಸಿಕ್ಕಾಪಟ್ಟೆ ದುಡ್ಡು ಬಂತ? ಯಾಕೆಪ್ಪ ಈ ಸ್ವೀಟು? ನಿಮಗೆ ವಿಷಯ ಹೇಳ್ತೀನಿ, ಮೊದಲು ಸ್ವೀಟ್ ತಗೊಳ್ಳಿ.
ಅಮ್ಮ ಅಕ್ಕ ಇಬ್ರು ಬನ್ನಿ. ಏನು ವಿಶಾಲ್? ಅಮ್ಮ ನಿಮ್ಗೆ ಇಷ್ಟ ಆಗಿರೋ ಸ್ವೀಟ್ಸ್ ತಂದಿದ್ದೀನಿ ತಗೊಳ್ಳಿ. ಹಲೋ, ನೀನ್ ಸ್ವೀಟ್ಸ್ ತರೋದೇ ಅಪರೂಪ. ಅದು ನನಗೆ ಇಷ್ಟವಾಗಿರೋ ಸ್ವೀಟ್ಸ್ ತಂದಿದೀಯಾ? ಏನ್ ವಿಶೇಷ? ಏನೋ ಸಂತೋಷದ ವಿಷಯ ಇರ್ಬೇಕು. ಏನದು? ಮೊದ್ಲು ಈ ಸಿಹಿ ತಗೋ. ನಿಮ್ ಬಾಯಲ್ಲಿ ಸಿಹಿ ಇರ್ಬೇಕಾದ್ರೆ ಆ ವಿಷಯ ಇನ್ನ ಸಿಹಿ ಆಗಿರುತ್ತೆ. ಅಮ್ಮ ತಗೊಳ್ಳಿ. ಅಕ್ಕ ನೀನ್ ತಗೋ. ಮೊದ್ಲು ವಿಷಯ ಏನು ಅಂತ ಹೇಳು, ಆಮೇಲೆ ನಾನು ಸ್ವೀಟ್ ತಗೊಳ್ಳೋದು. ನವಿಣಿ, ಅವನೇನು ಸಂತೋಷದಿಂದ ಸ್ವೀಟ್ ತಂದು ಕೊಡ್ತಾ ಇದ್ದಾನೆ, ತಗೊಳಕ್ಕೇನೆ ನಿಂಗೆ? ಅಲ್ಲ, ವಿಷಯ ಏನು ಅಂತ ಆಮೇಲೆ ಹೇಳ್ತಾನೆ. ಏನಾದ್ರೂ ಒಂದು ಕೊಂಕಾಡ್ದಿದ್ರೆ ನಿನ್ಗೆ ನಿದ್ದೆನೆ ಬರಲ್ಲ ಅಲ್ವಾ? ಕೊಡು. ನಾನು ಏನ್ ಮಾತಾಡಿದ್ರು ತಪ್ಪು ಈ ಮನೇಲಿ. ವಿಶಾಲ್, ಎರಡು ಸ್ವೀಟ್ ತಗೊಂಡಾಯ್ತಪ್ಪ, ಈಗಲಾದ್ರೂ ವಿಷಯ ಏನು ಅಂತ ಹೇಳ್ಬೋದಲ್ವಾ? ಅಪ್ಪ, ಮೊದಲು ನನ್ ಫೋನ್ ಮಾಡಿದ್ಲು. ಓಹೋಹೋ, ಈಗ ಅರ್ಥ ಆಯ್ತು ಬಿಡಪ್ಪ, ನೀನ್ ಯಾಕೆ ಎಲ್ರಿಗೂ ಸ್ವೀಟ್ ಕೊಡ್ತಾ ಇದೀಯ ಅಂತ. ಮಧು ಕೆಲಸ ಮಾಡೋ ಆಫೀಸ್ ಅಲ್ಲಿ ಸಂಬಳ ಜಾಸ್ತಿ ಆಗಿರುತ್ತೆ, ಇಲ್ಲ ಪ್ರಮೋಷನ್ ಆಗಿರುತ್ತೆ, ಅಷ್ಟೇ ತಾನೆ? ಮಧುಗೆ ಪ್ರಮೋಷನ್ ಆಗೋದು ಅಥವಾ ಸಂಬಳ ಜಾಸ್ತಿ ಆಗೋದು ಮಧುಗೆ ಇದು ದೊಡ್ಡ ವಿಷಯನೇ ಅಲ್ಲ ಅಕ್ಕ, ಇದು ಅದಕ್ಕಿಂತ ದೊಡ್ಡ ವಿಷಯ. ಅದೇನು ಅಂತ ಬೇಗ ಹೇಳಪ್ಪ. ಅದು ಮಧು ಪ್ರೆಗ್ನೆಂಟ್ ಆಗಿದ್ದಾಳೆ. ಮೀನಾ ಮತ್ತೆ ಮುರುಳಿ ಇದ್ದಿದೆ, ಅವ್ರು ಎಷ್ಟು ಖುಷಿ ಪಟ್ಟಿರೋರು. ಅದಕ್ಕೇನಂತ ಫೋನ್ ಮಾಡಿ ತಿಳಿಸಿದ್ರೆ ಆಯ್ತಪ್ಪ. ವಿಶಾಲ್, ಎಂತ ಸಂತೋಷದ ವಿಷಯ ಹೇಳಿದೀಯ ಅಂದ್ರೆ ಹಾಲು ಕುಡ್ದೆ ಸಂತೋಷ ಆಗೋಗ್ಬಿಡಿದೆ ನನ್ಗೆ. ಎಲ್ಲಿ ಈ ಮನೆಗೆ ವಂಶೋದ್ಧಾರಕ ಬರದೆ ನಾವು ಹೊರಟೋಗ್ತೀವೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಈಗ ಮಧು ಬಸರಿ ಆಗಿದ್ದಾಳೆ ಅನ್ನೋ ವಿಷಯ ಹೇಳಿದ್ಯಲ್ಲ, ಅದನ್ನ ಕೇಳಿ ನನಗೆ ಸಿಕ್ಕಾಪಟ್ಟೆ ಸಂತೋಷ ಆಗೋಗಿದೆ ವಿಶಾಲ್. ನನಗೆ ಬರೋ ಮೊಮ್ಮಗುನ ಎತ್ತಿ ಮುದ್ದಾಡಿ ಪ್ರೀತಿ ಮಾಡಿ ಆಮೇಲೆ ಸಾಯೋದು ನಾನು. ಯಾಕಮ್ಮ ಈ ತರ ಸಹಾಯ ಮಾತೆಲ್ಲ ಹೇಳ್ತಿದ್ಯಾ? ನೀನು 100 ವರ್ಷ ಆರಾಮಾಗಿರ್ತೀಯ. ವಿಶಾಲ್, ಇದಕ್ ಮೇಲೆ ಮಧು ಅಲ್ಲಿರೋದು ಚೆನ್ನಾಗಿರಲ್ಲಪ್ಪ. ಅವಳ ಕರ್ಕೊಂಡ್ ಬಂದ್ಬಿಡು. ಗಂಡ ಹೆಂಡತಿ ನೀವು ಇಬ್ರು ಏನ್ ನಿರ್ಧಾರ ಮಾಡ್ತೀರ ನೋಡಿ. ಏನಪ್ಪ ಈ ರೀತಿ ಹೇಳ್ತಾ ಇದ್ದೀರಾ? ಮಧು ಇದ್ರೇನೆ ಅವಳಿಂದನೇ ಈ ಕಂಪನಿ ನಡೆಯೋದು ಅಂತ ಹೇಳಿ ಅವ್ರು ಕರ್ಕೊಂಡು ಹೋಗಿದ್ದಾರೆ. ನೀವ್ ನೋಡಿದ್ರೆ ಕರ್ಕೊಂಡ್ ಬಾ ಅಂತ ಹೇಳ್ತಿದ್ದೀರಲ್ಲ, ನೀವ್ ಹೇಳ್ಬಿಟ್ರೆ ಅವ್ರು ಕಳಿಸ್ಬಿಡ್ತಾರ? ಕಳ್ಸೋಕ್ ಚಾನ್ಸ್ ಇಲ್ಲ. ಅದಕ್ಕೆ ಫೋನ್ ಮಾಡಿ ಫೋನ್ ಅಲ್ಲಿ ಎಲ್ಲ ವಿಷಯ ತಿಳಿಸಿರೋದು. ಆಗಲ್ಲ, ಮಧು ಹೇಳುದು ನೀನ್ ಯಾವಾಗ ಬೇಕಾದ್ರೂ ಬಂದು ನನ್ನ ಕರ್ಕೊಂಡು ಹೋಗು ಅಂತ. ಅದಕ್ಕೆ ನಾನು ಈಗಲೇ ಹೋಗಿ ಅವಳ ಕರ್ಕೊಂಡ್ಬರ್ತೀನಿ. ಸುಮ್ನೆ ವಿಷಯ ಹೇಳ್ದೆ ಅಂತ ಸುಮ್ನೆ ನಿಂತ್ಕೊಂಡ್ಬಿಡ್ಬೇಡ. ಟೈಮ್ ವೇಸ್ಟ್ ಮಾಡದೆ ಮೊದಲು ಮಧುನ್ ಕರ್ಕೊಂಬಾ. ನನ್ ಈಗಲೇ ಮಧುನ್ ನೋಡ್ಬೇಕು ಅನ್ನಿಸ್ತಾ ಇದೆ. ಅವಳು ನಾಚ್ಕೊಂಡು ಅತ್ತೆ ಅಂತ ವಿಷಯ ನನಗೆ ಹೇಳ್ಬೇಕು, ಅದನ್ನ ನಾನು ಕೇಳ್ಬೇಕು. ಅವಳಿಗೆ ಏನೇನ್ ಇಷ್ಟನೋ ಅದನ್ನೆಲ್ಲ ನನ್ ಕೈಯಾರೆ ನಾನ್ ಮಾಡಿ ನನ್ ಕೈಯಾರೇನೆ ಅವಳಿಗೆ ತಿನ್ನಿಸ್ಬೇಕು, ಆಗ್ಲೇ ನನಗ್ ಸಮಾಧಾನ ಆಗುದು. ಹೋಗು ಬೇಗ ಕರ್ಕೊಂಡ್ಬಾ. ವಿಶಾಲ್, ನೀನ್ ಮಧುನ್ ಕರ್ಕೊಂಬರೋಕ್ ಮುಂಚೆ ನಿನ್ ನಂದು ನಿನ್ ಮನೆಗೆ ಹೋಗಿ ಅವನ್ ವಿಷಯ ಹೇಳಪ್ಪ, ಆ ಜೀವ ತುಂಬಾ ಸಂತೋಷ ಪಡುತ್ತೆ. ಸರಿಯಪ್ಪ. ಹೊಸದಿ ಬಾ, ನೀನು ಯಾವ್ಯಾವ ತರ ಅಡಿಗೆ ಮಾಡ್ಬೇಕು ಅನ್ನೋದ್ರ ನಾನು ಹೇಳ್ತೀನಿ. ನೋಡೋಣ ಈ ಮಗು ಆದ್ರೂ ಚೆನ್ನಾಗಿ ಹುಟ್ಟುತ್ತ ಅಂತ. ಸಮು, ನಾನಿನ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಿತ್ತು. ಶಾಲಿ ಗೋದ್ ಸಂವೇರ್ ಅಥವಾ ಇಲ್ಲೇ ಮಾತಾಡೋಣ?
ಇಲ್ಲೇ ಮಾತಾಡೋಣ ತಾನು. ಡೋರ್ ಕ್ಲೋಸ್ ಮಾಡು. ನಾವು ಮಾತಾಡೋದು ಯಾರಿಗೂ ಕೇಳಲ್ಲ. ಸಮೂ ಮೊದಲು ಸ್ವೀಟ್ ತಗೋ. ಸ್ವೀಟ್ಸಾ? ಏನಕ್ಕೆ? ಮಧು ಪ್ರೆಗ್ನೆಂಟ್ ಆಗಿದ್ದಾಳಲ್ಲ, ಅದಕ್ಕೆ. ಸಂತೋಷದ ಸುದ್ದಿ ಅಂದ್ಮೇಲೆ ಸ್ವೀಟ್ಸ್ ಕೊಡ್ಲೇಬೇಕಲ್ಲ. ಎಲ್ರೂ ತಗೊಂಡಾಗಿದೆ, ಈಗ ನೀನ್ ತಗೊಂಡ್ಬೇಕಷ್ಟೆ. ಈ ವಿಚಾರನ ಕೇಳಿದ್ರೆ ಬೇರೆಯವ್ರಿಗೆ ಖುಷಿ ಆಗ್ಬಹುದು, ಆದ್ರೆ ನನಗಲ್ಲ. ಅದನ್ನ ಪದೇ ಪದೇ ಕೇಳ್ತಾ ಇದ್ರೆ ನನ್ ರಕ್ತ ಕುದೀತಾ ಇದೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ನನ್ ತಲೆ ಸಿಡಿತಾ ಇದೆ. ನೀನ್ ನೋಡಿದ್ರೆ ಈ ತರ ಸ್ವೀಟ್ಸ್ ಕೊಟ್ಟು ಸೆಲೆಬ್ರೇಟ್ ಮಾಡ್ತಾ ಇದೆಯಲ್ಲ, ಏನ್ ತಾನು ಇದು? ಅರೆ, ಇನ್ನೇನ್ ಮಾಡ್ಬೇಕು ಸಮು? ಸಂಬಂಧ ಇರೋದಕ್ಕೆ ತಾನೆ ನಾನ್ ನಿನಗ್ ಸ್ವೀಟ್ಸ್ ಕೊಡ್ತಾ ಇರೋದು. ಇನ್ಫ್ಯಾಕ್ಟ್ ಮಧು ಹೋಟೆಲ್ ಬೆಳೀತಾ ಇರೋ ಮಗುಗೂ ನಿನಗೂ ಸಂಬಂಧ ಇದೆ ತಾನೆ? ಏನು, ಮಧು ಹೋಟೆಲ್ ಬೆಳೀತಾ ಇರೋ ಮಗುಗೂ ನನಗೂ ಏನ್ ಸಂಬಂಧ? ಏನ್ ಸಂಬಂಧವಿತ? ನಿನಗ್ ಗೊತ್ತಿದ್ದು ಮಾತಾಡ್ತಿದ್ಯೋ ಅಥವಾ ಗೊತ್ತಿಲ್ಲದೆ ಮಾತಾಡ್ತಿದ್ಯೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಮಧು ಹೋಟೆಲ್ ಬೆಳೀತಿರೋ ಮಗುಗೆ ತಂದೆ ಯಾರು? ನಿನ್ ಗಂಡ ತಾನೆ? ಅನಿಕೇತ್ ಮಗುನೇ ಅಲ್ವಾ ಮಧು ಹೋಟೆಲ್ ಬೆಳೀತಾ ಇರೋದು? ಹಾಗಿದ್ಮೇಲೆ ಅದಕ್ಕೂ ನಿನಗೂ ಸಂಬಂಧ ಇದೆ ತಾನೆ? ಈಗ ಅರ್ಥ ಆಯ್ತಾ ನಾನ್ ಯಾಕೆ ಸ್ವೀಟ್ಸ್ ತಗೊಂಡ್ ಬಂದಿದ್ದೀನಿ ಅಂತ? ಇನ್ ಮುಂದೆ ಅನಿಕೇತ್ಗೆ ನೀನ್ ಬೇರೆ ಅಲ್ಲ, ಆ ಮಧು ಬೇರೆ ಅಲ್ಲ. ನೀನ್ ಅನಿಕೇತ್ಗೆ ವೈಫ್ ಆದ್ರೆ ಆ ಮಧು ಲವರ್, ಅಂದ್ರೆ ನಿನಗಿಂತ ಹೆಚ್ಚು. ಮೊದ್ಲೇ ಅವರಿಬ್ರು ಅಷ್ಟೊಂದು ಕ್ಲೋಸ್ ಆಗಿದ್ರು, ಇನ್ನೇನಾದ್ರೂ ಮಧುವಿಗೆ ಮಗು ಆಗ್ಬಿಟ್ರೆ ಮುಗಿದೋಯ್ತು. ಅವರಿಬ್ರು ರಿಲೇಶನ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗ್ಬಿಡತ್ತೆ ಅಷ್ಟೆ. ಬರೀ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗೋದಷ್ಟೇ ಅಲ್ಲ, ಅನಿಕೇತ್ ಅವರಪ್ಪ ಅಂದ್ರೆ ನಮ್ಮ ಮಾವ ಮಿಸ್ಟರ್ ಸಂಪತ್ ಕುಮಾರ್ ಅವ್ರು ಮಾಡಿಟ್ಟಿದಾರಲ್ಲ ಕೋಟಿಗಟ್ಲೆ ಆಸ್ತಿ, ಅದೆಲ್ಲ ಆ ಮಧು ಮಗುಗೆ ಹೋಗುತ್ತೆ. ಸಂಪೂರ್ಣ ಆಸ್ತಿ ಏನು ಹೋಗಲ್ಲ, ಆದ್ರೆ ಪಾಲಂತೂ ಹೋಗುತ್ತೆ ಅಲ್ವಾ? ಮತ್ಯಾವತ್ತೂ ನಿನ್ನ ಅವಶ್ಯಕತೆ ಅನಿಗ್ ಬೇಕಿರಲ್ಲ. ಮಧು ಮಾತ್ರ ಸಾಕು ಅಂತ ಡಿಸೈಡ್ ಮಾಡ್ಬಿಡ್ತಾನೆ ಅಷ್ಟೆ. ಅಷ್ಟು ಮಾತ್ರ ಅಲ್ಲ, ಮಧು ಹತ್ರ ಒಂದು ಸೂಪರ್ ಟ್ಯಾಲೆಂಟ್ ಇದೆ. ಅದೇನ್ ಗೊತ್ತಾ? ಅವಳ ಗಂಡ ಅಲ್ಲ, ಬೇರೆ ಯಾರ ಸಪೋರ್ಟ್ ಇಲ್ಲದೆ ಅವಳು ಬದುಕ್ ತೋರಿಸ್ತಾಳೆ. ಸೊ ಅನಿಕೇತ್ಗೋಸ್ಕರ ಮಧು ಯಾರನ್ನ ಬೇಕಾದ್ರೂ ಬಿಟ್ಟು ಬರೋದಕ್ಕೆ ರೆಡಿ ಆಗಿರ್ತಾಳೆ. ನೀನ್ ಹೇಳೋ ಒಂದೊಂದು ಮಾತು ಕೇಳ್ತಾ ಇದ್ರೆ ನನ್ ತಲೆ ಸಿಡ್ದು ಹೋಗೋಗ್ತಾ ಇದೆ. ಈಗ ಏನ್ ಮಾಡೋಣ ಅದನ್ನ ಮೊದಲು ಹೇಳು. ಲೈಫ್ ಅಲ್ಲಿ ಇನ್ಯಾವತ್ತು ಅನಿಕೇತ್ ಮಧುನ ಮೀಟ್ ಮಾಡಬಾರ್ದು. ಆತರ ಅನಿಕೇತ್ಗೆ ಮಧು ಮೇಲೆ ಕೋಪ ಬರಬೇಕು, ಇಲ್ಲ ಮಧುಗೆ ಅನಿಕೇತ್ ಮೇಲೆ ಕೋಪ ಬರಬೇಕು. ಒಟ್ನಲ್ಲಿ ಎರಡರಲ್ಲಿ ಒಂದ್ ಮಾಡ್ಲೇಬೇಕು. ಅವರಿಬ್ರು ಯಾವುದೇ ಕಾರಣಕ್ಕೂ ಮೀಟ್ ಮಾಡಬಾರ್ದು. ಆತರ ಏನಾದ್ರೂ ಮಾಡಿದ್ರೆ ಮಾತ್ರನೇ ನಿನ್ ಜೀವನಕ್ಕೆ ಒಂದ್ ದಾರಿ ಆಗೋದು. ಈ ರೀತಿ ಮಾಡಿದ್ರೆ ಅಟ್ಲೀಸ್ಟ್ ಯಾವತ್ತಾದ್ರೂ ಒಂದಿನ ನನ್ ಗಂಡ ನನ್ ಕೈಗೆ ಸಿಗ್ತಾನೆ ಅನ್ನೋ ಧೈರ್ಯ ನಿನಗಿರತ್ತೆ.
ಇಷ್ಟೊಂದೆಲ್ಲ ಮೋಸ ಮಾಡಿರೋ ನನ್ನ ಗಂಡನ ಜೊತೆ ನಾನು ಯಾಕೆ ಬಾಳ್ಬೇಕು? ಅದ್ರ ಮೇಲೆ ಅವಳ ಹತ್ರ ಭಿಕ್ಷೆ ಬೇಡಿ ಅವ್ರನ್ನ ಪಡ್ಕೊಂಡು ಬಾಳ್ಬೇಕಾಗಿರೋ ಅವಶ್ಯಕತೆ ನನಗಿಲ್ಲ ತಾನು. ಅಂತ ಬಾಳ್ ನನಗ್ ಬೇಕಾಗಿಲ್ಲ. ಅವಳ ಭಿಕ್ಷೆಲಿ ನಾನ್ ಬಾಳ್ಬೇಕಾ? ನೆವರ್. ಹಾಗಾದ್ರೆ ಒಂದ್ ಕೆಲ್ಸ ಮಾಡ, ಒಂದೊಳ್ಳೆ ಅಡ್ವೊಕೇಟ್ ನ ಮೀಟ್ ಮಾಡಿ ನನಗ್ ನನ್ನ ಗಂಡನ್ ಜೊತೆ ಬದುಕಕ್ ಆಗ್ತಿಲ್ಲ ಅಂತ ಡಿವೋರ್ಸ್ ಅಪ್ಲೈ ಮಾಡ. ನಿಮ್ಮಿಬ್ರನ್ನ ಈಸಿಯಾಗಿ ಆ ಕೋರ್ಟೆ ಬೇರೆ ಮಾಡ್ಬಿಡತ್ತೆ. ಅದು ನಿನಗೂ ಒಳ್ಳೇದು, ಅವನಿಗೂ ಒಳ್ಳೇದು. ಆದ್ರೆ ಸಮು, ನೀನ್ ಜಸ್ಟ್ ಡಿವೋರ್ಸ್ ತಗೊಂಡ್ರೆ ಸಾಲ್ದು. ಹಾಗ ಮಾಡಿದ್ರೆ ಅವರಿಬ್ರಿಗೂ ಇನ್ನೂ ಈಸಿ ಆಗ್ಬಿಡತ್ತೆ. ಆ ತರ ಅವರಿಬ್ರು ಸಂತೋಷವಾಗಿರೋದಕ್ಕೆ ಬಿಡಬಾರ್ದು. ಮುಖ್ಯವಾಗಿ ಈಗ ಆ ಮಗುನ ಅವ್ರ ಹೊಟ್ಟೆನಲ್ಲಿ ಬೆಳೆಯೋದಕ್ಕೆ ಬಿಡಬಾರ್ದು. ಅದನ್ನೇನ್ ಮಾಡ್ಬೇಕು ಅನ್ನೋದನ್ನ ನೀನೇ ಡಿಸೈಡ್ ಮಾಡ್. ಬೇರೆ ಹೊರಗ್ನವ್ರು ಯಾರಾದ್ರೂ ಈ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ಅವ್ರ ಮೇಲೆ ಡೌಟ್ ಬರುತ್ತೆ. ಅದೇ ನೀನು ಮಾಡಿದ್ರೆ ಖಂಡಿತವಾಗ್ಲೂ ಯಾರಿಗೂ ಅನುಮಾನ ಬರಲ್ಲ. ಸೊ ನಿನ್ ಕೈಲಿ ಏನಾದ್ರೂ ಮಾಡಕ್ ಆಗುತ್ತೆ ಅನ್ನೋ ನಂಬಿಕೆ ನಿನಗಿದ್ರೆ ಈ ಸ್ವೀಟ್ಸ್ ತಗೋ, ಇಲ್ಲಾಂದ್ರೆ ನಾನೇನ್ ಬರ್ತೀನಿ. ಚೆನ್ನಾಗಿದ್ಯಪ್ಪ? ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀನಪ್ಪ. ಅಜ್ಜಿ, ಮೊದ್ಲು ಅತ್ತೆ ಮತ್ತೆ ಮಾವನ್ ಕರೆದು. ನಂಜುಂಡ ಪಂಚಾಯತಿಗೆ ಹೋಗಿದ್ದಾನೆ, ಅಲ್ಲಿಂದ ಹಾಗೆ ಕೊಳದ ಹತ್ರ ಹೋಗಿದ್ದಾನೆ. ಕಲ್ಯಾಣಿ, ಕಲ್ಯಾಣಿ ಬಂದೆ ಅತ್ತೆ. ಇಶಾ, ಹೇಗಿದ್ಯಪ್ಪ? ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀನಪ್ಪ. ಅತ್ತೆ ಅಜ್ಜಿ, ಸ್ವೀಟ್ ತಗೊಳ್ಳಿ. ಇದೇನ್ ಇಶಾ, ಇದಕ್ಕಿದ್ದಕ್ಕೆ ಸ್ವೀಟ್ ತಗೊಂಡ್ ಬಂದಿದ್ಯಲ್ಲ, ಏನ್ ವಿಶೇಷ? ಏನ್ ವಿಶೇಷ ಅಂತ ಹೇಳಬೇಕು ಅಂದ್ರೆ ಮೊದಲು ಸ್ವೀಟ್ ತಗೊಳ್ಳಿ. ಸ್ವೀಟ್ ತಗೊಂಡಾಯ್ತಲ್ಲ, ಅದೇನು ಅಂತ ಹೇಳು. ಮೊದಲು ಫೋನ್ ಮಾಡಿದ್ಯಾ? ಹೇಗಿದ್ದಾಳಂತೆ, ಚೆನ್ನಾಗಿದ್ದಾಳ? ಮಾಡಿದ್ದೆ ಅಜ್ಜಿ, ಅವಳಿಗೆ ಏನಾಯ್ತು ಏನು ಅಂತ ಹೇಳಿದ್ಲು, ಅದನ್ನ ಹೇಳ್ಬಿಟ್ಟೋಣ ಅಂತ ಬಂದೆ. ಏನ್ ಹೇಳ್ತಾ ಇದೀಯಪ್ಪ ವಿಶಾಲ್? ಅವಳು ಏನ್ ಹೇಳಿದ್ಲು? ಏನಪ್ಪ ಹೇಳ್ತಾ ಇದೀಯಾ, ಏನಾಯ್ತು ಅವಳಿಗೆ, ಏನ್ ಹೇಳೋದಿಕ್ ಬಂದಿದ್ಯಾ? ಗಾಬರಿ ಆಗ್ಬಿಡಿ ಅತ್ತೆ, ಮಧು ಪ್ರೆಗ್ನೆಂಟ್ ಆಗಿದ್ದಾಳೆ. ನಿಜ ಹೇಳ್ತಾ ಇದೀಯ ವಿಶಾಲ್? ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ವಿಶಾಲ್, ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡಪ್ಪ. ಇಂಥ ಸಮಯದಲ್ಲಿ ಮಧು ಆ ಊರಲ್ಲಿ ಇರೋದು ಸರಿ ಇಲ್ಲಪ್ಪ. ಅವಳು ನಮ್ ಜೊತೆನೆ ಇದ್ರೇನೆ ಹೆರಿಗೆ ಸುಸೂತ್ರವಾಗಾಗೋದು. ಆಗ
ನನಗಲ್ಲಿ ಏನೇ ಕೆಲಸ ಇರಲಿ, ನೀನ್ ಹೋಗಿ ಅವಳನ್ನ ಮೊದಲಿಗೆ ಕರ್ಕೊಂಬಪ್ಪ. ಹೌದು ವಿಶಾಲ್, ಮೊದಲೇ ಅವಳಲ್ಲಿಗೆ ಹೋಗೋದು ನಮ್ಗೆ ಯಾರಿಗೂ ಇಷ್ಟ ಇರಲಿಲ್ಲ. ನೀನೇ ಅವಳು ಸಪೋರ್ಟ್ ಮಾಡಿದೆ ಅಂತೇಳಿ ನಾವು ಸುಮ್ಮನಾಗಿದ್ವಿ. ಈಗ ಅವಳು ಮಗುನ ಚೆನ್ನಾಗಿತ್ತು ನಮ್ ಕೈ ಕೊಡೋವರೆಗೂ ಅವಳು ನಮ್ ಜೊತೆಲೇ ಇರ್ಬೇಕು. ನಾವು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಹೌದಪ್ಪ, ನನ್ನ ಮೊಮ್ಮಗಳನ್ನ ನನ್ ಕೈಯಾರ ಬಾಣಂತನ ಮಾಡಿ ಮಗುನ ಚೆನ್ನಾಗಿ ನೋಡ್ಕೊಳ್ಬೇಕು, ಅದೇ ನನ್ನ ಆಸೆ. ಸರಿ ಅಜ್ಜಿ, ನಮ್ಮನೆಯಲ್ಲೆಲ್ಲ ಇದನ್ನೇ ಹೇಳಿದ್ರು. ಮೊದಲು ಕೂಡ ನಾನು ಬರ್ತೀನಿ ಬಂದು ಕರ್ಕೊಂಡೋಗು ಅಂತ ಹೇಳಿದ್ರು. ಆದಷ್ಟೇ ಹೋಗಿ ನಾನು ಕರ್ಕೊಂಬರ್ತೀನಿ. ವಿಷಯ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದೇ ಮಧು ಪ್ರೆಗ್ನೆಂಟ್ ಆಗಿರೋದಲ್ವಾ, ಗೊತ್ತಾಯ್ತು. ನಮ್ಮನೇಲಿ ಎಲ್ಲರೂ ತುಂಬಾ ಸಂತೋಷವಾಗಿದ್ದಾರೆ. ಆದ್ರೆ ಆ ಸಂತೋಷಕ್ಕೆ ಕಾರಣ ಆದವರು ಮನೇಲಿ ಇರ್ಬೇಕಲ್ವಾ? ಹೌದು, ನಾನು ಬಂದು ಮಧುನ ಮನೆ ಕರ್ಕೊಂಡೋಗ್ಬೇಕಂತ ಇದ್ದೀನಿ. ನೀವು ನಮ್ಮ ಮನೆಗೆ ಬಂದು ಮಧುನ ಕರೆದಾಗ ಅವಳು ಬರಲ್ಲ ಅಂತ ಹೇಳೋ ಚಾನ್ಸ್ ಇರುತ್ತೆ. ಆಫೀಸ್ ಅಲ್ಲಿ ಬಾಸ್ ನನ್ನ ನಂಬಿ ತುಂಬಾ ಕೆಲಸ ಕೊಟ್ಟಿದ್ದಾರೆ, ಎಲ್ಲ ನಾನೇ ಮಾಡ್ಬೇಕು ಅಂತ ಹೇಳ್ತಾಳೆ. ಆದ್ರೆ ಅದ್ಯಾವ್ದು ನಿಜ ಅಲ್ಲ, ಬರೀ ಸುಳ್ಳು.